स्टार्ट करा। ब्रह्मा गुरु विष्णु गुरुदेव महेश्वर साक्षात् परब्रह्म तस्मै ಶ್ರೀ ಗುರುವೇ ನಮಃ. ಸರ್ಪಭೂಷಣ ಅತ್ತೆಯಿಂದ ಫಲಕೊಂಡು ಮದ್ದರಿಸಿದ ಪಾದಕರಗುವೆ ಎಲ್ಲ ದೇವತೆಗಳಿಗೆ ರಗಿ ಭಕ್ತಿಯಿಂದ ಲಕ್ಷ್ಮೀ ವಲ್ಲಭನ ಕಥೆಗಳನ್ನು ವರ್ಣಿಸುವೆನು. ಸ್ವಾಮಿ ಶ್ರೀಕೃಷ್ಣನ ಪ್ರೇಮವನ್ನ ಪಡೆದ ಸುಧಾಮನೆಂಬ ಭಕ್ತ ಬಳುವ ಬ್ರಾಹ್ಮಣನಿದ್ದನು. ನಾನು ಮಜಪದ ಪನೇಮ ನಿಷ್ಠೆಯಿಂದ ಉಪ್ಪು ದಾನವನ್ನ ಬೇಡಿ ಕಾಲ ಕಳೆಯುತ್ತಿದ್ದನು. ಹಸನಹಳ್ಳಿಯ ಮಕ್ಕಳನ್ನೇ ಕಂಡು ವ್ಯಸನ ಪಡುತ್ತ ಪತಿಯ ಪಾದ ಕೆರಗಿ ನಿಂತಳು. ತಂದೆ ತಾಯಿಗಳ ಸರಿದು ಬಡದ ಭಕ್ತಿ ವೃತ್ತಿ ಹೊಂದಿದವರು ಯಾರೂ ಇಲ್ಲ ಎಂದು ಕೇಳುತ್ತಿದ್ದಳು. ಪತ್ನಿ ಆಡಿದ ಮಾತಿಗೆ ವರ್ಷದಿಂದ ಧರ್ಮಕ ವರ್ತ ಕೊಡುವ ಆದಿಮೂರ್ತಿ ಕೃಷ್ಣನ ಒಬ್ಬ ಓದಿ ಕಂಡಗಳೇ ನಮಗೆ ಮಾಧವನ ಬಿಟ್ಟು ಒಬ್ಬರಿಲ್ಲವೇ? ಆತನ ಬಿಟ್ಟ ಮೇಲೆ ಯಾತರ ದಲಿತು ನಮಗೆ ಪ್ರೀತಿಯಿಂದ ಹೋಗಿ ಬನ್ನಿ ನಂಬಿದಳು. ಲಕ್ಷ್ಮಿ ಮನೆಗೆ ಹೋಗಲಿಕ್ಕೆ ಎಂದನು. ಲಕ್ಷ್ಮೀ ಕೆಲಸದಾರ ಮನೆಗೆ ಹೋಗಲಿಕ್ಕೆ 3 ಗಂಟೆಯ ಬಲಕ್ಕೆ ತಿಳಿದು ತಂದಳು. ಅದನ್ನು ಗಂಟು ಕಟ್ಟಿಕೊಂಡು ಹೆಗಲ ಮೇಲೆ ಇಟ್ಟುಕೊಂಡು ನಡೆದ ನಾಗವೇ ಆದಿಯಲ್ಲಿ ಜಳಗಳಾಗಿ ಸ್ನಾನವನ್ನೇ ಮಾಡಿಕೊಂಡು ವೇದ ಪುಸ್ತಕಗಳು ಓದಿಕೊಂಡನು. ಮಲ್ಲಿಗೆ ಜಾರಿ ಅಲ್ಲೇ ಇದ್ದ ಫಲಗಳನ್ನು ಶ್ರೀಲಕ್ಷ್ಮಿ ಒಂದು ಭಾಗ ಅರ್ಪಿಸಿ ತಮ್ಮಿದನು. ಗೋಪುರವ ಕಂಡು ದ್ವಾರ ಕಬರಿಗೆರೆಯ ಶ್ರೀಪತಿಗೆ ಬಾಗಿಲಲ್ಲಿ ಬಂದು ನಿಂತನು. ಬಾಗಿಲ ಕಾಯುವ ಭಟ್ಟರು ಯಾರು ಎಂದು ವಿಚಾರಿಸಲು ನಾರಾಯಣ ಸಕರು ನಾನು ಎನ್ನುವುದನು. ನುಡಿದನು ಹೇಳುತ್ತಾರೆ ನಡೆದು ಬಂದವರ ಕಾಡು ಒಡೆಯ ಮಗಳೇನಂತೆ ಬಡಿಯುವ ಬ್ರಾಹ್ಮಣ. ಹುಟ್ಟ ಮೊದಲೇ ಅನ್ನವ ತನ್ನ ಉಂಡ ಮನುಜನಲ್ಲ, ಗಟ್ಟಿ ಗಾಳಿ ಬರಲಿ ಆರುವಂತೆ ತೋರುವ. ಅಸ್ಥಿ ಚರ್ಮ ಆತನಂಗ ಕಟ್ಟಿಕೊಂಡ ಹೊಟ್ಟೆ ಬೆನ್ನು ಮತ್ತೆ ನಡೆಯಲಾರನು ಮಾತಾಡಲಾರನು. ಹೊಡೆದುಕೊಂಡು ತಂದಿಗೆ ಹೊಡೆದ ಸುತ್ತನೆ ಹಿಡಿದುಕೊಂಡು ಹೊಡೆದ ಮರದ ಗುಂಡು ಸರದ ಕುಂಟಿ ಕೊರಳಲಾಗಿ ಹಾಕಿಕೊಂಡು ಎಳೆ ಚರ್ಮ ಸುತ್ತಿ ಹಿಡಿದ ಬಗಲಿಟ್ಟಿಯ ದೊಡ್ಡ ನಾಮ ಹಚ್ಚಿಕೊಂಡು ಮುದ್ರೆ ಹಣೆಗೆ ಒತ್ತಿಕೊಂಡು ಚಿಗುರು ತುಳಸಿ ಕಿವಿಯಲ್ಲಿಟ್ಟು ಪದ್ಮನಾಭ ಪಾಲಿಸೆಂದು ಕೂಗುತ್ತಿದ್ದನು. ನಾಮಾಂಕಿತವ ಕೇಳಿದರೆ ಸುಧಾಮನೆಂದು ಹೇಳುವನು. ಬಾರಿ ಬಾರಿ ನಿಮ್ಮ ಸ್ತುತಿ ಮಾಡುತ್ತಿರ್ಪನು. ಅಪ್ಪಣೆಯಾದರೆ ಅದನ್ನ ಬಿಟ್ಟ ಕರೆದು ತಾಯನಲು ಭಕ್ತರೊಡೆಯ ಬಾಳ ಪ್ರೇಮದಿಂದ ಎದ್ದನು. ಕರೆದ ಕರೆಗೂ ಪಿಡಿದು ಕುಳ್ಳರಿಸಿ ದಿವ್ಯಾಸನದ ಮೇಲೆ ತರಿಸಿ ಚಾಮರಾದ ಗಾಳಿ ಬೀಸುತ್ತಿದ್ದನು. ಪನ್ನೀರಾದ ಒಂದು ಪಾದ ತೊಳೆದು ದ್ರಾಕ್ಷಿ ಕಿತ್ತಳೆ ಹಣ್ಣು ಎಳನೀರು ತಂದು ಮೆದಳಿ ಕೊಟ್ಟನು. ಪದ್ಮನಾಭ ಹರ್ಷದಿಂದ ಮುದತಿ ಮಾತನಾಡುತ್ತಾ ಮದುವೆಯಾಯಿತೇನು ಸಕನೆ ನಿನಗೆ ಎಂದನು. ಸೌಳರ ಸಾಸೀರ ಮಂದಿ ಆಳುವೆ ಶ್ರೀರಮಣ ನೀನು ಬಾಲೆ ಒಬ್ಬಳಿರುವವಳು ನನಗೆ ಎಂದನು. ದಿವಸ ಇಲ್ಲಿಗೆ ಬಾರದಿದ್ದ ಕಾರಣ ಏನು? ಚಿಕ್ಕಂದಿನ ಸ್ನೇಹವೆಲ್ಲ ಮರೆತು ಬಿಟ್ಟೆಯ. ಮರಿತಾಯಿಂದ ಪಾಮರನಾದ ಕಾರಣ ಈಗ ಕಡೆಗೆ ಕೊಟ್ಟಳು ಎಂದನು. ಅಣ್ಣನಮ್ಮತ್ತಿಗೆ ನಮಗೇನು ಕಳುಹಿದವರು ನಿಮ್ಮ ಗಂಟೆ ತೋರಿಸಿಂದನು. ತಲೆ ತಗ್ಗಿಟ್ಟು ನಾವು ನೋಡುತ್ತಿರಲು ಕೃಷ್ಣ ಸಲುಗೆಯಿಂದ ಗಂಟು ಬಿಚ್ಚಿ ಕೆಳಗೆ ಸುರಿಸಿದ. ಸುಜಂಡು ಮಾಡುವಂತ ಬದಲಿ ಒಂದು ಸಾಕುವನಿಗೆ ಸುಂದರನಾದ ಪಾತ್ರೆಯೊಳಗೆ ತಂದು ಸುರಿದ ವೃತ್ತವ ಮಂಡಲೋದ್ಧಾರ ಮುಷ್ಟಿ ತೆಗೆದುಕೊಂಡನು. ಮುಷ್ಟಿ ವೃತ್ತವನ್ನು ರಾಮಕೃಷ್ಣರೊಂದು ಬಾರಿ ಮೇಲೆ ಹೋಯಿತು. ಎರಡನೆಯ ಬಾರಿ ಮುಷ್ಟಿ ಪಾಲ್ಕಡಲ ಶಯನವೆಲ್ಲುತ್ತಿರಲು ಸಡಗರ ವೈಕುಂಠ ಪದವಿ ಪಡೆದ ವಿಪ್ರನು. ಮೂರನೆಯ ಮುಷ್ಟಿಗೆ ಏನು ಕೊಡುವ ಕೃಷ್ಣ ವಿಪ್ರ ಎಂದು ನುಡಿದರು. ಭಾವನವರು ತಂದು ಕೊಟ್ಟ ದೂರದ ಪದಾರ್ಥವ ನೀನು ಸರಿಯ ನೋಡುವುದು ಯಾವ ನೀತವೋ. ಅಕ್ಕ ಕಳೆದ ಅವರಕ್ಕಿ ನಮಗೆ ಎಲ್ಲವೆಂದು ಮುಕ್ಕಿ ಬಿಡುವರೇನು ಎಂದು ನಕ್ಕು ನುಡಿದಳು. ಅಷ್ಟು ಮಂದಿರೊಳಗೆ ಮುಷ್ಟಿ ಹಿಡಿದು ನಿಲ್ಲುವಂತ ತಿಟ್ಟತನವು ಎಲ್ಲಿ ಕಲಿದೆ ಹೇಳು ಎಂದನು. ಚಿಕ್ಕ ಸತ್ಯಭಾಮೆ ನಕ್ಕಳೆಂಬ ನಾಚಿಕಿಲ್ಲ ಮುಷ್ಟಿ ಅವಲಕ್ಕಿಗೆನ್ನ ಕರವ ಪಿಡಿವರು. ಅಕ್ಕ ಹಾಡಿದ ಮಾತು ಕೇಳಿ ಚಿಕ್ಕ ಸತ್ಯಭಾಮೆ ಕಾರದಿಂದ ಕೃಷ್ಣನೆದುರೇ ಬಂದು ನಿಂತಳು. ರಂಗ ನಿನ್ನ ಪಟ್ಟ ಧರಿಸಿ ಅರ್ಧಾಂಗಿಯಾದ ರುಕ್ಮಿಣಿಗೆ ಮುಂಗೈ ಹಿಡಿ ತಕ್ಕೆ ತಾರವಯವನೆಂದಳು. ವಸತಿ ಬಾಲ ಭೀಷ್ಮಕಾನ ಮಗಳು ಮತ್ತು ರುಕ್ಮಿಣಿಗೆ ಪಶು ಕಾಯುವ ಗೊಲ್ಲನಂದಿ ಕೈತಕೆಂದಳು. ನನ್ನ ಭಕ್ತರಲ್ಲಿ ನಿಮಗೆ ಪ್ರೇಮ ಉಂಟಾದರೆ ಒಂದು
ಎಂದನು. ನೀನು ಒಲಿದರಿಗೆ ದಾರಿದ್ರ್ಯವ ತಪ್ಪದು, ಭಾಗ್ಯಲಕ್ಷ್ಮಿ ಕೊಡುವಳು. ನೂತನಾಂಗಿ ಸತ್ಯಭಾಮಿ ಮಾತ ಕೇಳಿ ಶ್ರೀಕೃಷ್ಣ ಪ್ರೀತಿಯಿಂದ ಕೃಷ್ಣನಾಗ ಕೊಟ್ಟನಾಗ ಪ್ರೇಮದಿ. ರುಕ್ಮಿಣಿ ಸತ್ಯಭಾಮಿ ಮಿತ್ರ ಜಾಂಬವಂತೆಯರು ಮತ್ತೆ ಕಾವಣದಿ ವಜ್ರಿ ಕರ್ಗನಾಗಲೇ. ಸೋಗಿಲ ಬೊಂಬೆಯಂತೆ ಸೋಡಸವಾಸೀರ ಸತಿರು ಸ್ವಾಮಿ ನನಗೆ ಎಂದು ಕೇಳುತ್ತಿದ್ದರು. ಕಂದು ಬಿಡಲು ತನಗೆ ನಿಂತು ನೋಡುತ್ತಿರಲು ಮಗನಂತವಾದ ಮೂರಿ ಮುಷ್ಟಿಕ ತುಗುವು ಗುರುವ ಸಂದೀಪರಲ್ಲಿ ಹರಿವುಗಂತ ಕಲಿತೆ ನಾವು ವಿವರವೆಲ್ಲ ಹೇಳಿದಾನು ಇಂದಿರೇಶನು. ಕಾಷ್ಟ ತಣ್ಣೀರೆಂದು ಗುರು ಪತ್ನಿ ನಮ್ಮ ನಟ್ಟಿದಳು ಅಟ್ಟಾಡವನಿಗೆ ಆಡುತ್ತಿದ್ದೆವು. ಕತ್ತಲೆಯ ಕವಿದರಿಂದ ಕೆಟ್ಟ ಗಾಳಿ ಬಳಿದು ಸಿಡಿದು ಕೂಗುತ್ತಿದ್ದೆವು. ಬೆಳಿಗ್ಗೆ ಒಬ್ಬ ಹತ್ತಿಕೊಂಡು ಮಿಳುಕುತ್ತಾ ನಿಂತಿರಲು ಹುಡುಕುತ್ತಾ ಬಂದರಾಗ ನಮ್ಮ ಗುರುಗಳು. ಮಕ್ಕಳಿಲ್ಲದವರನ್ನು ರಕ್ಷಿಸಿದ ಗುರುವಿಗೆ ಕೊಟ್ಟೆದು ಲಕ್ಷ್ಮಿಯನು. ಆದವರಿಗೆ ಹೇಳಿದೆನು ಶ್ರೀದೇವಿ ಕರೆಯ ಬಂದು ಮಾಧವನ ಸಹಿತ ಬಡಿಯನುಟ್ಟು ಬಂದರು. ಜರದ ಮಡಿಯ ಮೇಲೆ ಮುತ್ತಿನ ಮುಳುದಾರವನ್ನೇ ಕಟ್ಟಿ ವಜ್ರ ಕಡವ ತಂದು ಕೈಯಲ್ಲಿಡುವರು. ಪಚ್ಚಿದಾಣಿ ಪದಕ ಮತ್ತು ಒಡಿನು ಕಿವಿಯ ಬಾವುಲಿ ರತ್ನ ಮುಂಗಾರ ತಂದು ಬೆರಳಿಗಿಡುವರು. ಪಚ್ಚದಾಣಿ ಪದಕದ ಕೆಚ್ಚಿಸಿದ ಸರಗಳು ಮುತ್ತಿನ ಕಂಠಿ ತಂದು ಕೊರಳಿಗಾಕುವರು. ಬಂಗಾರದ ಮಣಿ ಮೇಲೆ ಶೃಂಗಾರಾದಿ ಕುಳಿತಿರಲು ಮುಂದೆ ಮುತ್ತಿನ ಹೂಜಿ ತಾಡಿ ತಂದು ಇಡುವರು. ಕುಡಿಯುವಾಳೆಲೆ ನಾಕಿರಡುವೆ ಚೋದ್ಯದಂಜರೀಸಿ ಕಡಲೆ ಕೋಸಂದಿ ಉಪ್ಪು ಕಾಯಿ ಶಾಖವು ಬುತ್ತಿ ಚಿತ್ರಾನ್ನ ಶಾಲೆ ಅನ್ಯ ಪರವರ್ಣಗಳು ಮಿತ್ರ ನೀಲವಂತೆ ತಂದು ಬಡಿಸುತ್ತಿದ್ದರು.